ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಇವತ್ತೊಂದು ಕಷಾಯ ಮಾಡ್ತಾ ಇದ್ದೀನಿ. ಈ ಕಷಾಯ ಸ್ಟೋರ್ ಮಾಡಿಡ ಅಂತ ಪೌಡರ್ ಇದು. ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೊಬೋದು. ನೀವು ಕಾಫಿ, ಹಾಲು, ಟೀ ಎಲ್ಲ ಕುಡಿಯೋ ಬದಲು ಈ ಕಷಾಯನ ಬೆಳಗ್ಗೆ ಕುಡಿದ್ರೆ ಸಾಕು. ಈಗ ಚಳಿಗಾಲ ಅಲ್ಲ, ಮಳೆ ಬೇರೆ ತುಂಬ ಬರ್ತಾ ಇದೆ. ಎಲ್ರಿಗೂ ಕೆಮ್ಮು, ಶೀತ ಎಲ್ಲ ಇರೋದ್ರಿಂದ ನನಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ಬೇಕಾಗಿದ್ದು ಏನೇನು ಬೇಕು ಅಂತ ತೋರಿಸ್ತೀನಿ. ಒಂದು ತುಂಡು ದಾಲ್ಚಿನ್ನಿ, ಒಂದು 10 ಲವಂಗ, ಒಂದು 5-6 ಇದು ಏಲಕ್ಕಿ. ನೀವು ಅದು ಕುಡಿಯುವಾಗ ಸೇರಿಸ್ಕೊಳ್ಳೋಕ್ಕೆ ಬೆಲ್ಲ ಅಥವಾ ಕಲ್ಸಕ್ಕರೆ, ಯಾವ ಕಲ್ಸಕ್ಕರೆ ಆದರೂ ಆಗುತ್ತೆ, ಯಾವ ಬೆಲ್ಲ ಆದರೂ ಆಗುತ್ತೆ. ಕುಡಿಯುವಾಗ ನೀವು ಸೇರಿಸ್ಕೊಳ್ಳಿ ಅಷ್ಟೇ. ನಾನು ಪೌಡರ್ ಮಾಡೋಕ್ಕೆ ಇದು ಮೆಂತೆ, 1 ಟೇಬಲ್ ಸ್ಪೂನ್ ಮೆಂತೆ ಹಾಕೊಂಡಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಆಮೇಲೆ ಅದೇ ಥರ ಇದು ಏನಂತಾರೆ, ಬಡಿಶೇಪ್ ಅಂತಾರೆ. ಮತ್ತು ಬಡಿಶೇಪ್ ಅನ್ನೋದು ನನಗೂ ಗೊತ್ತಿರೋದು, ಇನ್ನೇನಂತ ಗೊತ್ತಾರಂತೆ ಗೊತ್ತಿಲ್ಲ. ಅದು ಸಿಹಿಯಾಗಿರುತ್ತೆ, ಜೀರಿಗೆ, ಸಿಹಿ ಜೀರಿಗೆ. ಓಕೆ, ಇದು ಓಂಕಾಳು ಇದೆಲ್ಲ ಒಂದೊಂದು ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಆಮೇಲೆ ಜೀರಿಗೆ ಒಂದು 3 ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಜೀರಿಗೆ ಇದು ಒಂದು ದೊಡ್ಡ ಕಪ್ಪಲ್ಲಿ 1 ಕಪ್ಪು ಕೊತ್ತಂಬರಿ ಬೀಜ, ಇದೊಂದೇ ಜಾಸ್ತಿ. ಮತ್ತೆ ಜೀರಿಗೆ ಸ್ವಲ್ಪ ಇದ್ರದ್ದು ಅರ್ಧ. ಮಿಕ್ಕಿದೆಲ್ಲ ಒಂದೊಂದು ದೊಡ್ಡ ಟೇಬಲ್ ಸ್ಪೂನು. ಮೆಣಸು ಅಷ್ಟೇ, ಮೆಣಸು ಒಂದು 3 ಸ್ಪೂನ್ ಹಾಕೊಂಡಿದ್ದೀನಿ, ಕಪ್ಪು ಮೆಣಸು. ಆಮೇಲೆ ಇದು ಶುಂಠಿ, ಒಣ ಶುಂಠಿ, ಯಾಕಂದರೆ ಇದು ಸ್ಟೋರ್ ಮಾಡಿರೋಕ್ಕೋಸ್ಕರ. ಆದರೆ ಹಸಿ ಶುಂಠಿ ಹಾಕೋಕ್ಕಾಗಲ್ಲ, ಫ್ರೆಶ್ ಆಗಿ ಮಾಡೋದಾಗಬೇಕಾದ್ರೆ ಹಸಿ ಶುಂಠಿ ಹಾಕಿ. ಈಗ ಒಣ ಶುಂಠಿ ಹಾಕ್ತಾ ಇದ್ದೀನಿ. ಇದೆಲ್ಲದನ್ನು ಈಗ ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ನಾನು ಪುಡಿ ಮಾಡಿ ಇಟ್ಕೊಳ್ತೀನಿ. ನೋಡಿ, ಅರಿಶಿನ ಪುಡಿ ಇದೆಲ್ಲ ಇದು ಅಂತಾರಲ್ಲ, ಆ್ಯಂಟಿಸೆಪ್ಟಿಕ್, ಈಗೆಲ್ಲ ಒಳ್ಳೇದು ಅಂತ. ಹೊಟ್ಟೆಲಿ ಏನಾದ್ರು ಕಫ ಗಿಫ ಎಲ್ಲ ಇದ್ದರೆ ಎಲ್ಲದೂ ಕ್ಲಿಯರ್ ಆಗುತ್ತೆ. ಅರಿಶಿನದ ಹಾಲೆಲ್ಲ ಕುಡಿಯೋದು ಒಳ್ಳೇದು ಅಂತಾರಲ್ಲ, ಅದಕ್ಕೆ ಅರಿಶಿನದ ಪುಡಿನ ಹಾಕಿದ್ದೀನಿ. ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಈಗ ಒಂದು ಬಾಣಲೆಯಲ್ಲಿ ಡ್ರೈ ರೋಸ್ಟ್ ಮಾಡ್ಕೊತೀನಿ. ಯಾವುದನ್ನು ಎಣ್ಣೆ ಹಾಕದೇನೆ ಎಲ್ಲದನ್ನು ಒಂದೊಂದೇ ಹುರ್ಕೊತೀನಿ. ನಾನು ಫಸ್ಟ್ ಮೆಣಸು ಹುರ್ಕೊತೀನಿ. ಈ ಮೆಣಸಲ್ಲೇ ನಾನು ಕೊತ್ತಂಬರಿ ಬೀಜ ಮತ್ತು ಜೀರಿಗೆ, ಫಸ್ಟ್ ಒಂದು ಕೊತ್ತಂಬರಿ ಬೀಜ ಹಾಕೊತೀನಿ ಮೆಣಸು ಜೊತೆಗೆ. ಇದು ಅರ್ಧ ಆಗೋ ಟೈಮ್ನಲ್ಲಿ ಜೀರಿಗೆ, ಓಂಕಾಳು, ಸೋಂಪು, ಮತ್ತು ಸೋಂಪು ಅಂತಾರೆ, ಬಡಿಶೇಪು ಅಂತಾರೆ, 2 ಅಂತಾರೆ ಅದಕ್ಕೆ. ಅದನ್ನು ಇದು ಅರ್ಧ ರೋಸ್ಟ್ ಆದಮೇಲೆ ನಾನು ಅದನ್ನು ಹಾಕೊಳ್ತೀನಿ. ಯಾಕಂದರೆ ಇದು ಸ್ವಲ್ಪ ಲೇಟ್ ಆಗುತ್ತೆ, ಅದೆಲ್ಲ ಬೇಗ ಆಗಿಬಿಡುತ್ತೆ, ಬೇಗ ಸೀದು ಹೋಗ್ಬಿಡುತ್ತೆ. ಸೀದೋದ್ರೆ ಈ ಕಷಾಯದ ಪರಿಮಳನೇ ಬೇಗ ಚೇಂಜ್ ಆಗಿಬಿಡುತ್ತೆ, ಮತ್ತು ಅದಕ್ಕೆ ಅದರದ್ದು ಪವರು ಇರಲ್ಲ. ಅದರಿಂದ ಎಲ್ಲ ಕಾಣ್ತಾ ಇದೆ ಅಂತ ತಿಳಿತೀನಿ. ಸ್ವಲ್ಪ ಕೆಂಪಗೆ ಮಾಡ್ತೀನಿ, ಲೋ ಫ್ಲೇಮಲ್ಲೇ ಮಾಡ್ತೀನಿ. ನೋಡಿ, ಇದು ಸ್ವಲ್ಪ ಆಗಿದೆ, ಒಂದು 50% ಆಗಿದೆ. ಈಗ ಇದರಲ್ಲಿ ನಾನು ಈ ಶುಂಠಿ ಹಾಕ್ತಾ ಇದ್ದೀನಿ. ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ತಾ ಇದ್ದೀನಿ. ಆಮೇಲೆ ಬಡಿಶೇಪು, ಆಮೇಲೆ ಜೀರಿಗೆ, ಇದು ಓಂಕಾಳು, ಇದು ಮೆಂತೆ ನೋಡಿ ಹಾಕೊಳ್ಳಿ, ಇಲ್ಲಾಂದ್ರೆ ತುಂಬ ಕಹಿ ಆಗಿಬಿಡುತ್ತೆ. ಅದಕ್ಕೆ ಮೆಂತೆ ಸ್ವಲ್ಪ ಕಮ್ಮಿ ಹಾಕಿ. ಇಷ್ಟನ್ನು ಹಾಕಿದ್ದೀನಿ. ಈ ಕಷಾಯ ಮಾಡುವಾಗ ಮಾತ್ರ ಇದನ್ನು ಹಾಕೋದು, ಇದರಲ್ಲಿ ಏನು ಹಾಕಲ್ಲ. ಇದು ತೋರಿಸಿದ್ದಷ್ಟೇ. ಕಷಾಯ ಜೊತೆ ಸಕ್ಕರೆ ಹಾಕದೆ, ಕಲ್ಸಕ್ಕರೆ ಅಥವಾ ಬೆಲ್ಲ ಹಾಕೊಂಡು ಮಿಕ್ಸ್ ಮಾಡಿ ಕುಡಿಯೋದು ಅಂತ. ಕಷಾಯ ನಾನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಆ ಪುಡಿ ಎಲ್ಲ ಪುಡಿ ಮಾಡಿದ ಮೇಲೆ ಅರಿಶಿನ ಪುಡಿ ಮಿಕ್ಸ್ ಮಾಡಿ. ಉರಿಯುವಾಗ ಅರಿಶಿನ ಪುಡಿ ಹಾಕೋದು ಬೇಡ. ಇದೊಂದು 5 ನಿಮಿಷ ಹುರ್ಕೊಂತೀನಿ. ಇದೆಲ್ಲ ಥಂಡಿ ಇದ್ದಿದ್ದ ಪ್ಲೇಸಲ್ಲಿ ತುಂಬ ಮಾಡ್ತಾರೆ. ನನ್ನ ಮನೆ ಚಿಕ್ಕಮಂಗ್ಳೂರು ಅಲ್ಲಿ ತುಂಬ ಥಂಡಿ. ಮತ್ತು ನಾನು ಮದುವೆ ಮಾಡಿಕೊಟ್ಟಿರೋದು ಮಾನಂದವಾಡಿ ಅಂದರೆ ವಾಯನಾಡು, ಕೇರಳ.
ಅಲ್ಲೂ ತುಂಬ ಥಂಡಿ, ಅಲ್ಲೆಲ್ಲರೂ ಕುಡಿಯೋದು ಕಾಫಿ ಟೀಕ್ಕಿಂತ ಜಾಸ್ತಿ ಕಷಾಯಗಳೇ ಆಗಿತ್ತು ಮೊದಲೆಲ್ಲ. ಈಗೆಲ್ಲರೂ ಕಷಾಯ ಅಂದರೆ ಸ್ವಲ್ಪ ಅಪರೂಪ, ಆದ್ರೂ ನಾವುಗಳು ಇನ್ನೂ ಮಕ್ಕಳಿಗೆಲ್ಲ ಮಾಡಿಕೊಡ್ತಾ ಇದ್ದೀವಿ. ಕೆಮ್ಮು ಶೀತ ಎಲ್ಲ ಬಂದಾಗ ಫಸ್ಟ್ ಮಾಡೋದೇ ಕಷಾಯ, ಆಮೇಲೆ ಅದು ನಿಲ್ಲದೇ ಇದ್ರೆ ಮಾತ್ರ ನಾವು ಡಾಕ್ಟ್ರ್ ಹತ್ರ ಹೋಗೋದು. ಆದಷ್ಟು ಡಾಕ್ಟ್ರ್ ಹತ್ರ ಹೋಗದೇನೆ ನಾವು ಟ್ರೀಟ್ ಮಾಡೋಕ್ಕೆ ನೋಡೋಣ. ಇದರಿಂದನೇ ವಾಸಿ ಆಗುತ್ತೆ ಕಫ ಗಿಫ ಎಲ್ಲ, ಕಫ ಕೆಮ್ಮು ಎಲ್ಲದೂ ವಾಸಿ ಆಗುತ್ತೆ ನೋಡಿ ಇದರಿಂದ. ಜ್ವರನೂ ವಾಸಿ ಆಗುತ್ತೆ ಅಂತ ಡಾಕ್ಟ್ರನ್ನ ಇದು ಮಾಡಿ ಅಂತಲ್ಲ, ಅರ್ಜೆಂಟಿಗೆ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ಎಲ್ಲ ಸಿಗ್ತಾ ಇದ್ದಾಗ ಇದನ್ನು ಫಸ್ಟ್ ಮಾಡಿ ಅಂದಿದ್ದಷ್ಟೇ. ಡಾಕ್ಟರ್ ಹತ್ರ ಹೋಗಲೇಬೇಕು. ತುಂಬ ಜ್ವರ ಎಲ್ಲ ಆದರೆ ನೀವು ಡಾಕ್ಟರ್ ಹತ್ರನೇ ಹೋಗಿ, ಯಾಕೆಂದರೆ ಬರೀ ಕಷಾಯಕ್ಕೆ ನಂಬಿ ಇರಬೇಡಿ. ಆದರೆ ಥಂಡಿ ಜಾಗದಲ್ಲಿ ಇದು ಒಳ್ಳೆಯದು ಕಾಫಿ ಟೀಕ್ಕಿಂತ ಅಂತ ಹೇಳಿದ್ದಷ್ಟೇ. ನೋಡಿ ಆಯಿತು, ಮಾಡಿ ಹುರಿದಿದ್ದೀನಿ. ಘಮ್ಮಂತ ವಾಸನೆ ಬರ್ತಾ ಇದೆ. ಮೆಣಸಿಂದು, ಕೊತ್ತಂಬರಿ ಬೀಜದ್ದು, ಮೆಂತ್ಯದು, ಜೀರಿಗೆ, ಸೋಂಪು ಎಲ್ಲ ಹಾಕಿದ್ದೀವಲ್ಲ ನೋಡಿ ಇಷ್ಟು ಚೆನ್ನಾಗಿ ಬಂತು. ನೋಡಿದ್ರ ಗಮ್ಮಂತ ಇದೆ, ಆಗಿದೆ. ಇದು ತಣ್ಣಗಾದ್ಮೇಲೆ ನಾನು ಪುಡಿ ಮಾಡ್ತೀನಿ. ಪುಡಿ ಮಾಡಿಬಿಟ್ಟು ನಾನು ನಿಮಗೆ ಕಷಾಯ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇಷ್ಟು ಪುಡಿ, ಇಷ್ಟು ಹುರಿದ್ರೆ ಸಾಕು, ಇಷ್ಟು ಹುರಿದ್ರೆ ಸಾಕು. ತುಂಬ ಕೆಂಪಗಾಗೋದು ಬೇಡ. ಸ್ವಲ್ಪ ನೀವು ಬಾಯಿಗೆ ಹಾಕಿ ನೋಡಿದರೆ ಗೊತ್ತಾಗುತ್ತೆ, ಕಟುಮ್ ಕುಟುಂಬ ಅಂತ ಇದಾಗತ್ತೆ, ಹುರಿದಿದ್ದು ಥರ ಅನಿಸುತ್ತೆ. ಅಷ್ಟಾದರೆ ಸಾಕು. ಈಗೆಲ್ಲದು ಹುರ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ತಣ್ಣಗಾದ್ಮೇಲೆ ಒಂದು ನೈಸ್ ಪುಡಿ ಮಾಡ್ತೀನಿ. ಶುಂಠಿ ಇರೋ ಕಾರಣ ಅಷ್ಟು ನೈಸ್ ಆಗಲ್ಲ, ಆದರೂ ನಾನು ನೈಸ್ ಮಾಡ್ತೀನಿ. ಮಾಡಿಬಿಟ್ಟು ತೋರಿಸ್ತೀನಿ. ಓಕೆ, ನೋಡಿ ಮಿಕ್ಸಿಲಿ ಹಾಕಿದ್ದೀನಿ. ಈಗ ಇದನ್ನು ನೈಸ್ ಪುಡಿ ಮಾಡ್ತೀನಿ. ಮಾಡಿದ್ಮೇಲೆ ತೋರಿಸ್ತೀನಿ. ನೋಡಿ ಆಯಿತು. ಇದು ಒಂದು ಡಬ್ಬದಲ್ಲಿ, ಏರ್ ಟೈಟ್ ಆಗಿರೋ ಡಬ್ಬದಲ್ಲಿ ಹಾಕಿಬಿಟ್ಟು ಇಟ್ಬಿಟ್ರೆ ನೀವು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನೀಗ ಇದನ್ನು ಕಷಾಯ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ನೋಡಿ ಕಷಾಯ ರೆಡಿ ಆಯಿತು. ತುಂಬ ಟೇಸ್ಟು ಚೆನ್ನಾಗಿದೆ. ನಾನು ಸ್ವಲ್ಪ ಕುಡಿದು ನೋಡಿದ್ರೆ ಬೆಲ್ಲ ಎಲ್ಲ ಸರಿಯಾಗಿದೆ. ನೀವು ಮಾಡಿ ಎಲ್ಲರೂ ಕುಡೀರಿ. ಥ್ಯಾಂಕ್ ಯು ವೆರಿ ಮಚ್.